ನಮಸ್ತೆ, ಈಸಿ ಆಯುರ್ವೇದಕ್ಕೆ ನಿಮಗೆ ಸ್ವಾಗತ. ಇಂದಿನ ಪ್ರಶ್ನೆ, ನನ್ನ 5 ವರ್ಷದ ಮಗುವಿಗೆ ಅವನ ರೋಗ ನಿರೋಧಕ ಶಕ್ತಿ ಮತ್ತು ಉಸಿರಾಟದ ಸಮಸ್ಯೆಗೆ ತುಳಸಿಯನ್ನು ಎಷ್ಟು ಪ್ರಮಾಣದಲ್ಲಿ ಮತ್ತು ಎಷ್ಟು ಸಮಯದವರೆಗೆ ಯಾವ ರೂಪದಲ್ಲಿ ನೀಡಬಹುದು? ಪವಿತ್ರ ತುಳಸಿಯು ಶುಭ ಆಧ್ಯಾತ್ಮಿಕ ಮೌಲ್ಯಗಳು ಮತ್ತು ಔಷಧೀಯ ಗುಣಗಳನ್ನು ಹೊಂದಿರುವ ಸಸ್ಯವಾಗಿದೆ. ತುಳಸಿಯ ಸಸ್ಯಶಾಸ್ತ್ರೀಯ ಹೆಸರು ಒಸಿಮಮ್ ಸ್ಯಾಂಕ್ಟಮ್. ಬಿಲ್ವಾದಿ ಗುಳಿಕ, ತ್ರಿಭುವನ ಕೀರ್ತಿರಸ, ಮಾನಸ ಮಿತ್ರವಟಿ, ಮುಕ್ತಾದಿ ಮಹಾಂಜನ, ಮುಕ್ತ ಪಂಚಾಮೃತ ರಸ ಮುಂತಾದ ಅನೇಕ ಆಯುರ್ವೇದ ಔಷಧಗಳಲ್ಲಿ ತುಳಸಿಯು ಪ್ರಮುಖ ಅಂಶವಾಗಿದೆ. ಪ್ರಮುಖ ಆಯುರ್ವೇದ ಗ್ರಂಥ ಧನ್ವಂತರಿ ನಿಘಂಟುವಿನ ಪ್ರಕಾರ ತುಳಸಿ ಲಘು ರೂಷ್ಣಾಚ ರೂಕ್ಷ ಕಫ ವಿನಾಶಿನಿ ಕೃಮಿದೋಷಂ ನಿಹಂತೇಶ ರುಚಿಕೃದ್ ವಹ್ನಿದೀಪನಿ. ಅಂದರೆ ತುಳಸಿಯು ಲಘು, ಹಗುರ, ಸುಲಭವಾಗಿ ಜೀರ್ಣವಾಗುತ್ತದೆ. ಉಷ್ಣ, ಬಿಸಿ. ರೂಕ್ಷ, ಒಣ. ಕಫ ವಿನಾಶಿನಿ, ಕಫವನ್ನು ದೂರ ಮಾಡುತ್ತದೆ. ಕೃಮಿದೋಷಂ ನಿಹಂತಿ, ಸೂಕ್ಷ್ಮಜೀವಿ ವಿರೋಧಿ. ರುಚಿಕೃದ್, ಅನೊರೆಕ್ಸಿಯಾವನ್ನು ನಿವಾರಿಸುತ್ತದೆ. ವಹ್ನಿದೀಪನಿ, ಜೀರ್ಣಕ್ರಿಯೆಯ ಶಕ್ತಿಯನ್ನು ಉತ್ತಮಗೊಳಿಸುತ್ತದೆ. ಮಾನವರಲ್ಲಿ ಇದರ ವೈದ್ಯಕೀಯ ಪರಿಣಾಮಕಾರಿತ್ವ ಮತ್ತು ಸುರಕ್ಷತೆಯನ್ನು ಮೌಲ್ಯಮಾಪನೆ ಮಾಡಲು ತುಳಸಿಯ ಮೇಲೆ ಸಂಶೋಧನಾ ಅಧ್ಯಯನವನ್ನು ಈಗಾಗಲೇ ನಡೆಸಲಾಗಿದೆ. ಪವಿತ್ರ ತುಳಸಿ ಉಷ್ಣಕಾರಿಯಾಗಿದ್ದು ತೀಕ್ಷ್ಣವಾದ ರುಚಿಯನ್ನು ಹೊಂದಿರುವುದು. ತುಳಸಿ ಕಫ ಸಂಬಂಧಿ ರೋಗಗಳಲ್ಲಿ ಬಹಳ ಉಪಯುಕ್ತವಾಗಿದೆ. ಇದು ಆಂಟಿಮೈಕ್ರೋಬಿಯಲ್ ಕ್ರಿಯೆಯನ್ನು ಹೊಂದಿರುವ ಕಾರಣ ಸಾಂಕ್ರಾಮಿಕ ರೋಗಗಳಲ್ಲಿ ತುಂಬಾ ಉಪಯುಕ್ತವಾಗಿದೆ. ಆದ್ದರಿಂದ ತುಳಸಿಯನ್ನು ವಿಶೇಷವಾಗಿ ಮಕ್ಕಳಲ್ಲಿ ಉಸಿರಾಟದ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಪ್ರಶ್ನೆಗೆ ಬಂದಾಗ 5 ವರ್ಷದ ಮಗುವಿಗೆ ತುಳಸಿಯನ್ನು ಹೇಗೆ ನೀಡಬಹುದು? ಮಳೆ ಮತ್ತು ಚಳಿಗಾಲದ ಋತುಗಳಲ್ಲಿ ಉಸಿರಾಟದ ಕಾಯಿಲೆಗಳು ಹೆಚ್ಚಾಗಿದ್ದಾಗ 1 ಟೀ ಚಮಚ ಜೇನುತುಪ್ಪದ ಜೊತೆಗೆ 1 ಚಿಟಿಕೆ ಅರಿಶಿನ ಪುಡಿ ಮತ್ತು ಕಾಳುಮೆಣಸಿನ ಪುಡಿಯೊಂದಿಗೆ 1 ತುಳಸಿಯ ಎಲೆಯನ್ನು ಸೇವಿಸಲು ನೀಡಬಹುದು. ಈ ಮನೆಮದ್ದಿನ ಉಷ್ಣಗುಣದಿಂದಾಗಿ ಇದನ್ನು 2 ವಾರಗಳವರೆಗೆ ಮಾತ್ರ ನೀಡಬಹುದಾಗಿದೆ. ಇದರ ಬಿಸಿ ಮತ್ತು ತೀಕ್ಷ್ಣ ಸ್ವಭಾವದಿಂದಾಗಿ ಇದರ ಅಥವಾ ಯಾವುದೇ ಗಿಡಮೂಲಿಕೆಯ ದೀರ್ಘಕಾಲೀನ ಬಳಕೆಯನ್ನು ಮಕ್ಕಳಲ್ಲಿ ಶಿಫಾರಸು ಮಾಡುವುದಿಲ್ಲ. ಹಿಮಾಲಯ, MVM, ಬೇಸಿಕ್ ಆಯುರ್ವೇದ ಮುಂತಾದ ಬಹಳಷ್ಟು ಆಯುರ್ವೇದ ಫಾರ್ಮಾ ಕಂಪನಿಗಳು ತುಳಸಿ ಸಿರಪ್ಗಳನ್ನು ತಯಾರಿಸುತ್ತಾರೆ. ಇದನ್ನು ಮಕ್ಕಳಲ್ಲಿ ದಿನಕ್ಕೆ 2 ರಿಂದ 5 ಮಿಲಿಲೀಟರ್ ಅಂತಹ ಸಣ್ಣ ಪ್ರಮಾಣದಲ್ಲಿ ಕೊಟ್ಟರೆ ಪ್ರಯೋಜನಕಾರಿಯಾಗಬಹುದು. ನೀವು 2 ವಾರಗಳನ್ನು ಮೀರಿ ಬಳಕೆಯನ್ನು ಮುಂದುವರಿಸಲು ಬಯಸಿದರೆ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಆಯುರ್ವೇದದ ಮತ್ತಷ್ಟು ಕುತೂಹಲಕಾರಿ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಬಟನ್ ಒತ್ತಲು ತಮ್ಮಲ್ಲೊಂದು ವಿನಮ್ರ ಪ್ರಾರ್ಥನೆ. ಆಯುರ್ವೇದದ ಬಗ್ಗೆ ನಿಮ್ಮ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.